ಹೆಸರು ಡಾಕ್ಟರ್ ಬಿಡಿ ಕುಮಾರ್ ಅಂತ ನಾನು ಕಳೆದ 30 ವರ್ಷಗಳಿಂದ ಉಪನ್ಯಾಸಕನಾಗಿ ಜಗದ್ಗುರು ಕೋಡಿಮಠ ಪದವಿಪೂರ್ವ ಕಾಲೇಜಿನಲ್ಲಿ ಕೆಲಸ ಮಾಡುತ್ತಾ ಇದ್ದೀನಿ ವೃತ್ತಿಯಲ್ಲಿ ಉಪನ್ಯಾಸಕ ಮತ್ತು ಪ್ರವೃತ್ತಿಯಲ್ಲಿ ರೈತನಾಗಿದ್ದೀನಿ ನಾವು ಮೂಲತಃ ಕೃಷಿಕ ಕುಟುಂಬದಿಂದ ಬಂದಂತವರು ಯಾಕೆಂದರೆ ಕೃಷಿಯನ್ನೇ ನಂಬಿ ಬದುಕಿರುವವರು ಬಾಲ್ಯದಿಂದಲೇ ಅದು ಮಣ್ಣಿನ ಜೊತೆ ಹಾಸುಕ್ಕಾಗಿ ಬಂದಂತವರು ಎತ್ತು ಎಮ್ಮೆ ದನ ಕರ ಕುರಿ ಎಲ್ಲವನ್ನು ಮೇಯಿಸಿಕೊಂಡು ಬಂದಂತವರು ಹಾಗಾಗಿ ಅದು ಮೊದಲಿಂದ ನನಗೆ ಕಾಡುತ್ತಿತ್ತು ಮತ್ತು ಮೊದಲಿಂದಲೂ ಅದರ ಹಂಬಲ ನನಗೆ ತುಂಬಾ ಇತ್ತು ಆ ಕಾರಣಕ್ಕಾಗಿ ಈ ಜಮೀನನ್ನ 15 ಎಕರೆ ಜಮೀನನ್ನ ಕೇವಲ 6 ವರ್ಷಗಳ ಹಿಂದೆ ತೆಗೆದುಕೊಂಡು ತಂದು ಬಂದು ಈ ರೀತಿ ನಾವು ಪ್ರಯೋಗವನ್ನು ಮಾಡ್ಕೊಂಡಿದ್ದೀವಿ ಆಕ್ಚುಲಿ ವಾಸ್ತವವಾಗಿ ಮಣ್ಣನ್ನು ನಂಬಿ ಬದುಕುವನಿಗೆ ಬಡತನವಿಲ್ಲ ವ್ಯವಸಾಯವನ್ನು ನಂಬಿ ಬದುಕುವನಿಗೆ ಬಡತನವಿಲ್ಲ ಅನ್ನುವ ಸಂದೇಶವನ್ನು ನನ್ನ ತಂದೆಯಿಂದ ಕಲಿತೆ ಗುರುಗಳೇ ಆ ಕಾರಣಕ್ಕಾಗಿ ಅಲ್ಲಿಂದಲೇ ನನಗೆ ಈ ಪ್ರೇರಣೆ ಆಸೋಕ್ಕಾಗಿ ಬಂತು ಅಂತ ನಾನು ಹೇಳ್ತೀನಿ ಈಗ ವಾಸ್ತವವಾಗಿ ನಮಗೆ 6000 ಶ್ರೀಗಂಧದ ಸಸಿ ಇದೆ 1500 ಬೆಟ್ಟದನಲ್ಲಿ ಇದೆ 1500 ಅಲಹಾಬಾದ್ 49 ಸಿಬಿ ಇದೆ ಸಿಬಿ ಮತ್ತು ಬೆಟ್ಟದನಲ್ಲಿ ನಾನು ಉತ್ತರ ಪ್ರದೇಶ ಲಕ್ನೋದಿಂದ ತರಿಸ್ಕೊಂಡೆ ಹಾಗಾಗಿ ಬಹಳ ಚೆನ್ನಾಗಿ ಬರ್ತಾ ಇದೆ ಈಗ ಸ್ಟಾರ್ಟ್ ಆಗಿದೆ ಫೀಡಿಂಗ್ ಸ್ಟಾರ್ಟ್ ಆಗಿದೆ ಕಾಯಿಗಳು ಸ್ಟಾರ್ಟ್ ಆಗಿದೆ ಇವಲ್ಲದೆ ಬೇರೆ ಬೇರೆ ರೀತಿಯ ಮರಗಳನ್ನು ನಾನು ಹಾಕೊಂಡಿದ್ದೀನಿ 1000 ಟೇಕ್ ಇದೆ ದೇಶಗಳ ಹಣ್ಣಿನ ಗಿಡಗಳನ್ನು ಹಾಕೊಂಡಿದ್ದೀನಿ ಸ್ಪೈಸಿ ಸಿಬಿ ವೆಲ್ವೆಟ್ ಆಪಲ್ ವಾಟರ್ ಆಪಲ್ ಮಲಯನ್ ಆಪಲ್ ನೋನಿ ಫ್ರೂಟು ಜೊತೆಗೆ ಮೂಸಿಂಬೆ ಕಿತ್ತಲೆ 10 ವೆರೈಟಿ ಲೆಮನ್ನು 10 ವೆರೈಟಿ ನೇರಳೆ ಬ್ಲಾಕ್ ಮ್ಯಾಂಗೋ ಆಮೇಲೆ ಎಲ್ಲ ರೀತಿಯ ಹಣ್ಣಿನ ಗಿಡಗಳನ್ನು ನಾನು ಹಾಕೊಂಡಿದ್ದೀನಿ ಬಹಳ ಚೆನ್ನಾಗಿ ಬಂದಿವೆ ಜೊತೆಗೆ ಶ್ರೀಗಂಧ ಜೊತೆಗೆ ಬೆಟ್ಟದಲ್ಲಿ ಜೊತೆಗೆ ಅಲಹಾಬಾದ್ 49 ಸಿಬಿ ಹಾಕೊಂಡಿದ್ದೀನಿ ಇಡೀ ಲ್ಯಾಂಡ್ಗೆ ಹಾಕೊಂಡಿದ್ದೀನಿ ಎಕ್ಸೆಪ್ಟ್ ತೋಟ ಬಿಟ್ಟು ತೆಂಗಿನ ತೋಟ ಬಿಟ್ಟು ನಮ್ಮ ಜಮೀನಿನ ಹಿಂದೆ ಒಂದು ಗುಡ್ಡ ಇದೆ ಆ ಗುಡ್ಡಕ್ಕೆ ವಿ ಶೇಪ್ ಟ್ರಂಚನ್ನು ಒಡೆಸ್ಕೊಂಡು ಒಂದೊಂದು ಮಳೆಯ ಹನಿಯೂ ಕೂಡ ಹೊರಗಡೆ ಹೋಗದ ಹಾಗೆ ಇಡೀ ಬಂದು ನಮ್ಮ ಹಿಂಗುಗುಂಡಿ 2-3 ಹಿಂಗುಗುಂಡಿ ಇದೆ ಆ 3 ತುಂಬಿಕೊಳ್ಳೋ ಥರ ಮಾಡಿದ್ದೀನಿ ಮತ್ತು 6 ಬೋರ್ವೆಲ್ಲನ್ನು ಮಾಡ್ಕೊಂಡಿದ್ದೀನಿ 6 ಬೋರ್ವೆಲ್ಲು ಕೇವಲ ನಾವು ಆನ್ ಮಾಡೋಕ್ಕಿಟ್ಕೊಂಡಿಲ್ಲ 4 ಅಡಿಷನಲ್ ಆಗಿ ಪ್ರಿಕಾಷನರಿ ಸೆಕ್ಯೂರಿಟಿಯಾಗಿ ನಾವು ಇಟ್ಕೊಂಡಿದ್ದೀವಿ ನಾವು ಮಾಡೋದು 1 ಅಥವಾ 2ನೇ ಮಾಡ್ಕೊಳ್ತೀವಿ ನಮಗೆ ವರ್ಷ ನೀರಿನ ಸಮಸ್ಯೆ ಹಾಗೇ ಇಲ್ಲ ಜಗ್ಗಿಲ್ಲ ಮತ್ತು ಬಗ್ಗಿಲ್ಲ ನಮ್ಮ ಬೋರ್ವೆಲ್ಗಳು ಯಾಕೆಂದರೆ ನಾವು ಅಂತರ್ಜಲವನ್ನು ಹಿಡಿದಿಡೋಕ್ಕೆ ರೈನಿ ವಾಟರ್ನ ಸ್ಟೋರೇಜನ್ನು ಮಾಡ್ಕೊಂಡಿದ್ದೀವಿ ಇಂಗು ಗುಂಡಿ ಮಾಡ್ಕೊಂಡಿದ್ದೀವಿ ಕೇವಲ ಮನೆಯ ಬೆಟ್ಟದಿಂದ ಬರುವಂತಹದ್ದಲ್ಲ ಮನೆಯ ಮೇಲಿನ ಮಳೆಯ ಹನಿಯೂ ಕೂಡ ವೇಸ್ಟ್ ಆಗಬಾರ್ದು ಆ ರೀತಿ ನಾವು ಶೇಖರಣೆ ಮಾಡ್ಕೊಳ್ತಾ ಇದ್ದೀವಿ ಕೆಮಿಕಲನ್ನು ಯೂಸ್ ಮಾಡುವ ಮಟ್ಟಕ್ಕೆ ನಾವು ಹೋಗಬಾರ್ದು ಯಾಕೆಂದರೆ ಭೂಮಿ ಅದಕ್ಕೆ ಅದರದೇ ಆದ ಒಂದು ಪರಿಸರದ ವ್ಯವಸ್ಥೆ ಇರುತ್ತೆ ಅದನ್ನು ಡೈವರ್ಸಿಟಿ ಬಯೋಡೈವರ್ಸಿಟಿ ಅಂತ ಕರ್ಕೋಬೋದು ಸಾವಯವ ಏನೇನೋ ಏನೇನೋ ಕರ್ಕೋಬೋದು ಜೊತೆಗೆ ನೋಡಿ ಸರ್ ನಾನು ಪ್ರತಿಯೊಂದು ಗಿಡಗಳಿಗೆ ಇದನ್ನು ಹಾಕ್ತೀನಿ ಸಗಣಿ ಗೊಬ್ಬರಗಳನ್ನು ಹಾಕ್ತೀನಿ ಜೊತೆಗೆ ಜೀವಾಮೃತವನ್ನು ಕೊಡ್ತೀನಿ ಜೀವಾಮೃತ ಕೊಡ್ತೀನಿ ಅದು ಗ್ರೋತು ಮತ್ತು ಗರ್ತ್ ಎರಡೂ ಸೇಫ್ಟಿಯಾಗಿ ಆರೋಗ್ಯವಾಗಿ ದೃಢಕಾಯವಾಗಿ ಇರ್ತವೆ ನಮಗೆ ಆ ಗಿಡ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಸರ್ ಆ ಕಾರಣಕ್ಕಾಗಿ ರಾಸಾಯನಿಕ ಅದು ಪರ್ಮನೆಂಟ್ ಸಾಲ್ಯೂಷನ್ ಅಲ್ಲ ಸರ್ ರಾಸಾಯನಿಕ ಗೊಬ್ಬರಗಳನ್ನು ಬಳಸೋದು ಭೂಮಿ ತಾಯಿಯನ್ನು ಬಂಜ ಮಾಡ್ತಾ ಇದ್ದೀವಿ ಬಂಜರು ಮಾಡ್ತಾ ಇದ್ದೀವಿ ನಾವು ಇದರಲ್ಲಿ ಮಾದರಿ ಅಂತ ನಾವು ರೆಡಿಮೇಡ್ ಮಾದರಿಯನ್ನು ನಾವು ಮಾಡಿಕೊಂಡಿಲ್ಲ ಇಡೀ ಬೌಂಡ್ರಿಗೆಲ್ಲ ಮಾಡ್ಕೊಂಡಿದ್ದೀವಿ ಬೌಂಡ್ರಿಗೆಲ್ಲ ಎಲ್ಲೆಲ್ಲಿ 1 ಇಂಚು ಭೂಮಿ ವೇಸ್ಟ್ ಆಗಬಾರ್ದು ಆ ರೀತಿ ಬದುಗಳಿಗೆ ಹಾಕೊಂಡಿದ್ದೀವಿ ಭೂಮಿಯ ಮಧ್ಯೆ ಮಧ್ಯೆ ಹಾಕೊಂಡಿದ್ದೀವಿ ನಮಗೆ ಮಧ್ಯೆ ಇಂಟರ್ ಕ್ರಾಫ್ಟ್ ಮಾಡೋಕ್ಕೆ ಇದುವರೆಗೆ ಮೊದಲು ನಾವು ಟೊಮೊಟೊ ಮಾಡಿದ್ವಿ ಕಲ್ಲಂಗಡಿ ಮಾಡಿದ್ವಿ ನಾವು ಕಮರ್ಷಿಯಲ್ ಕ್ರಾಫ್ಟನ್ನು ಬಿಟ್ಟು ಕಾರಣ ಯಾಕೆಂದರೆ ಲೇಬರ್ ರೆವಲ್ಯೂಷನ್ ಆಯಿತು ಕಾರ್ಮಿಕರು ಸಿಗ್ತಾ ಇರಲಿಲ್ಲ ತುಂಬ ತುಂಬ ಕಷ್ಟ ಆಯಿತು ಹಾಗಾಗಿ ಅವೆರಡೂ ಬೆಳೆ ಆದಮೇಲೆ ಪರ್ಮನೆಂಟ್ ಕ್ರಾಫ್ಟ್ ಮಾಡಬೇಕು ಲೇಬರ್ಗಳಿಗೆ ಡಿಪೆಂಡ್ ಆಗದಂತಹ ಕೃಷಿಯನ್ನು ಮಾಡಬೇಕು ಅಂತ ತಿಳ್ಕೊಂಡು ನಾವು ಇಡೀ ಬೌಂಡ್ರಿಗೆಲ್ಲ ವೈವಿಧ್ಯಮಯವಾದ ಸಸಿಗಳನ್ನು ಪ್ಲಾಂಟ್ಗಳನ್ನು ಹಾಕ್ಕೊಂಡು ಪ್ಲಸ್ ಇವತ್ತೇ ನಾನು ಟೇಕ್ ಮಾರಿದರೆ ತೋಟದಲ್ಲಿರೋ ಟೇಕ್ ಮಾರಿದರೂ ಕೂಡ ಇವತ್ತೇ ಮಾರಿದರೂ ಒಂದು 20 ಲಕ್ಷಕ್ಕೆ ಮಾರ್ಬೋದು ರೆಡ್ ಸ್ಯಾಂಡ್ಲ ಅದನ್ನು ನಾನು ಅದನ್ನು ಇದೊಂದು ಮರ 1.5 ಲಕ್ಷ ಆಗುತ್ತೆ ಈಗ ಸರ್ ಉದಾಹರಣೆಗೆ ಸಿಬಿ ನಮಗೆ ಡೈಲಿ ನಮಗೆ ಬೇಡಿಕೆ ಇದೆ ಮಾರುಕಟ್ಟೆಗೆ ಕಳಿಸ್ತೀವಿ ಅದ್ರ ಜೊತೆಗೆ ಬೇರೆ ಬೇರೆ ಹಣ್ಣು ಹಲಸಿನ ಹಣ್ಣು ಸ್ಟಾರ್ ಫ್ರೂಟು ಅವೆಲ್ಲ ಬರ್ತಾ ಇದೆ ಅವೆಲ್ಲ ಕಳಿಸ್ತೀವಿ ಈಗ ಲಾಭಕ್ಕೆ ನಮಗೆ ಹಣ್ಣಿನ ಗಿಡಗಳಿದೆ ಪರ್ಮನೆಂಟ್ ಲಾಭಕ್ಕೆ ಶ್ರೀಗಂಧದ ಮರಗಳು
ರೆಡ್ ಸ್ಯಾಂಡಲ್ ಮರಗಳು ಅವೆಲ್ಲ ಇವೆ ಸಂಪೂರ್ಣವಾಗಿ ನಾನು ಅಡಾಪ್ಟ್ ಮಾಡ್ಕೊಂಡಿಲ್ಲ ಆದರೆ ಅರಣ್ಯ ಇಲಾಖೆಯಿಂದ ಒಂದಷ್ಟು ಹಣ ತೋಟಗಾರಿಕೆ ಇಲಾಖೆಯಿಂದ ಒಂದಷ್ಟು ಹಣ ಸಬ್ಸಿಡಿ ಹಣ ನೋಡಿ ನಮಗೆ ವರ್ಮಿ ಎರೆಹುಳಿನ ಗೊಬ್ಬರ ವರ್ಮಿ ಕಾಂಪೋಸ್ಟ್ 16,000 ರೂಪಾಯಿ ಚೆಕ್ ಬಂತು ನಮಗೆ ಇಂಗು ಗುಂಡಿ ಮಾಡಿಸ್ಕೊಂಡೆ ಅದಕ್ಕೆ 18,000 ರೂಪಾಯಿ ಚೆಕ್ ಬಂತು ನಮಗೆ ಡ್ರಿಪ್ ಮಾಡ್ಕೊಂಡೆ ಅದಕ್ಕೆ 3.5 ಲಕ್ಷ 7 ಲಕ್ಷಕ್ಕೆ 3.5 ಲಕ್ಷ ನಮಗೆ ಸಬ್ಸಿಡಿ ಅಮೌಂಟ್ ಬಂತು ಸರಿಗ ಮರಗಳನ್ನು ಬೆಳೆಸುವ ಸಂದರ್ಭದಲ್ಲಿ ಚಾಲೆಂಜ್ ಅಂತ ಒಂದು ಪ್ರಶ್ನೆ ಕೇಳಿದ್ರೆ ಬಹಳ ಚಾಲೆಂಜ್ ಇದೆ ಇವತ್ತಿನ ಆಧುನಿಕ ಕಾಲದಲ್ಲಿ ಸೆನ್ಸಾರ್ ಚಿಪ್ ಇವೆ ಸೋಲಾರ್ ಸೈರನ್ ಗಳಿವೆ ರೋಟೇಟ್ ಕ್ಯಾಮೆರಾಗಳಿವೆ ಸಿಸಿ ಕ್ಯಾಮೆರಾಗಳಿವೆ ಸೋಲಾರ್ ಫೆನ್ಸ್ ಇದೆ ಜೊತೆಗೆ ಒಂದಷ್ಟು ಪ್ರಿಕಾಷನರಿಯಾಗಿ ನಾವು ಡಿಸಿ ಇಂದ ಪರ್ಮಿಷನ್ ತಗೊಂಡು ಗನ್ ಪರ್ಮಿಷನ್ ತಗೋಬಹುದು ಗನ್ ಗಳನ್ನು ಇಟ್ಕೋಬಹುದು ರೈಫಲ್ ಗಳನ್ನು ಇಟ್ಕೋಬಹುದು ಪಿಸ್ತೂಲ್ ಗಳನ್ನು ಇಟ್ಕೋಬಹುದು ಜೊತೆಗೆ ಇವಕ್ಕೆಲ್ಲ ನಮಗೆ ಡಿಸ್ಪ್ಲೇ ಮಾಡ್ಕೊಳ್ಳೋ ರೀತಿಯಲ್ಲಿ ಮಾಡ್ಕೋಬಹುದು ಹಾಗಾಗಿ ಇವೆಲ್ಲ ಮಾಡ್ಕೊಂಡು ರಕ್ಷಣೆ ಮಾಡ್ಕೋಬಹುದು ದಯಮಾಡಿ ನಮ್ಮ ರೈತರಿಗೆ ಒಂದು ದೊಡ್ಡ ಮೆಸೇಜ್ ಹೋಗಬೇಕಾಗಿದೆ ಸಂದೇಶ ಹೋಗಬೇಕಾಗಿದೆ ನಿಜವಾಗಲೂ ಕೂಡ ನಮ್ಮ ಕೈಲಾದ ಒಂದು ಇನ್ವಾಲ್ವ್ಮೆಂಟ್ ಅನ್ನು ನಾವು ಧ್ವನಿಗೂಡಿಸಬೇಕು ಒಂದು ಕೈ ಚಪ್ಪಾಳೆ ಒಂದು ಕೈಯಿಂದ ಆಗಲ್ಲ ಇಂತಹ ಮಹಾತ್ಮರ ಜೊತೆ ಇಂತಹ ಸಾಧಕರ ಜೊತೆ ಇಂತಹ ಆಧ್ಯಾತ್ಮಿಕ ಜೀವಗಳ ಜೊತೆ ಸಮರ್ಪಣೆ ಮಾಡುವ ಸಾಧಕರ ಜೊತೆ ನಾವು ನಮ್ಮ ಅಲ್ಪ ಪ್ರಮಾಣದ ಸಮರ್ಪಣೆಯನ್ನು ಮಾಡಬೇಕು ಅಂತ ನಾನು ಬಯಸ್ತೀನಿ ಅವರ ಎಲ್ಲ ಕಾವೇರಿ ಕೂಗಿನ ಆಂದೋಲನಕ್ಕೆ ಚಳವಳಿಗೆ ನಾನು ಕೂಡ ಧುಮುಕಬೇಕು ಅನ್ನಿಸ್ತಾ ಇದೆ ಇಂತಹ ಮಾರ್ಗದರ್ಶಕರು ಮತ್ತೆ ಒಂದು ಹೊಸ ಜನಜೀವನವನ್ನು ಕೊಡಲಿ ಪುನರುಜ್ಜೀವನ ಕೊಡಲಿ ಮತ್ತು ಹಸಿರು ಮತ್ತೆ ಕಂಗೊಳಿಸಲಿ ಮತ್ತೆ ಕಾಡು ಬರಲಿ ಮತ್ತೆ ಜೀವನ ನೆಮ್ಮದಿಯ ಕಡೆಗೆ ಹೋಗಲಿ ಅಂತ ಭಾವಿಸ್ಕೊಳ್ತಾ ಈಶಾ ಫೌಂಡೇಶನ್ ಬಗ್ಗೆ ನನಗೆ ದೊಡ್ಡ ಅಭಿಮಾನವಿದೆ ಮುಂದಿನ ದಿನಮಾನಗಳಲ್ಲಿ ನನ್ನ ಸಮಯವನ್ನು ಮಾಡಿಕೊಂಡು ಸಾಧ್ಯವಾದಷ್ಟು ನನ್ನ ಸಮಯವನ್ನು ಅದಕ್ಕೆ ನಾನು ಸೇರಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀನಿ ನಮಸ್ಕಾರ ಸರ್ ಧನ್ಯವಾದಗಳು